ಸ್ನೇಹಿತರೆ ನಮಸ್ಕಾರ. ನಮ್ಮದು ಶ್ರೀ ಸಪ್ತಗಿರಿ ಮನೆ ಮದ್ದು ಚಾನಲ್, ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಎಲ್ಲನೂ ಇದೆ, ಎಲ್ಲ ಸಿಗುತ್ತೆ. ಆದರೆ ನಾವೇನು ಮಾಡ್ತೇವೆ, ಪ್ರಕೃತಿಯನ್ನು ಬಿಟ್ಟು ನಾವು ವಿರುದ್ಧವಾದ ಆಹಾರ, ವಿರುದ್ಧವಾದ ಪಾನೀಯಗಳು ಎಲ್ಲ ವಿರುದ್ಧವಾದ ಎತ್ಕೊತಾ ಇದ್ದೀವಿ. ಅದರಿಂದ ನಮಗೆ ಅನೇಕ ರೀತಿಯ ದುಷ್ಪರಿಣಾಮಗಳು ಜಾಸ್ತಿ ಬರ್ತಾಯಿದೆ, ನಮಗೆ ಸೈಡ್ ಎಫೆಕ್ಟ್ಸ್ ಜಾಸ್ತಿ ಆಗ್ತಾಯಿದೆ. ಆ ವಿರುದ್ಧ ಆಹಾರ ನಾವು ತಿಳ್ಕೊಂಡು ಅದನ್ನು ಅವಾಯ್ಡ್ ಮಾಡಬೇಕು. ನಾವು ವಿರುದ್ಧ ಯಾವುದೂ ಎತ್ಕೋಬಾರ್ದು. ಗೊತ್ತಿದ್ದು ಎತ್ಕೊತೀವಿ ನಾವು ವಿರುದ್ಧ ಆಹಾರಗಳು. ಸ್ನೇಹಿತರೆ, ನಮ್ಮ ಒಂದು ದಿನನಿತ್ಯ ಇದರಲ್ಲಿ ಅನೇಕ ರೀತಿಯ ಆಹಾರಗಳು, ಪಾನೀಯಗಳು ನಾವು ನೋಡ್ತಾ ಇದ್ದೀವಿ. ಬೇಡ ಅಂದರೂ ಅದೇ ಎತ್ಕೊತಾರೆ, ಅದನ್ನು ಸೇವನೆ ಮಾಡ್ತಾರೆ. ಅದು ಸೇವನೆ ಮಾಡೋದ್ರಿಂದ ನಮಗೆ ತೊಂದರೆ ಆಗುತ್ತೆ ಅಂತ ಗೊತ್ತಿದ್ದು ಸಹ ಅದನ್ನು ಬೇಕಂತ ಇದು ಮಾಡ್ತಾರೆ. ಆದ್ದರಿಂದ ಅದು ಅಂತಹ ವಿರುದ್ಧವಾದ ಆಹಾರಗಳು ಸೇವನೆ ಮಾಡೋದ್ರಿಂದ ನಮಗೆ ಅನೇಕ ರೀತಿಯ ಕಾಯಿಲೆಗಳು ಬರ್ತವೆ. ಸ್ನೇಹಿತರೆ, ಅದನ್ನು ಸೇವನೆ ಅದನ್ನು ಬಿಡಬೇಕು, ಅದು ತಿಳ್ಕೊಂಡು ಬಿಡಬೇಕು. ಹೇಳ್ತಾರೆ ನಮ್ಮ ಹಿರಿಯರು, ಋಷಿಗರು, ಋಷಿ ಮಹರ್ಷಿಯರು ಅನೇಕ ಗ್ರಂಥಗಳು ಬರೆದವ್ರೆ, ಮತ್ತು ಪ್ರಾಕ್ಟಿಕಲ್ ಮಾಡವರೆ ಹಿರಿಯರು, ಮತ್ತು ವಿಜ್ಞಾನಿಗಳು ಇವರೆಲ್ಲ ಹೇಳೋದನ್ನು ನಾವು ಕೇಳಬೇಕು. ಅದು ಕೇಳಿಬಿಟ್ಟು ಅದನ್ನು ಆಚರಣೆಗೆ ತರಬೇಕು. ನಾವು ಏನಾದ್ರು ಹೇಳ್ದೆ ಅಂದರೆ ಆಯ ಮನುಷ್ಯ ಎಷ್ಟು ದಿನ ಬರ್ತಾನೆ ಬಿಡ್ರಿ ಅಂತಾರೆ. ಹಂಗೆ ಹೇಳೋರು ಇನ್ನು ಯಾಕೆ ಟ್ಯಾಬ್ಲೆಟ್ ಎತ್ಕೊತೀರಾ, ಅದು ತಪ್ಪಾಗುತ್ತೆ. ಆದ್ದರಿಂದ ನೋಡಿ, ಈ ಟಾನ್ಸಿಲ್ ಅಂತಾರೆ, ಗಂಟಲು ನೋವು ಅಂತಾರೆ, ಈ ನೆಗಡಿ ಬಂದಾಗ ಅನೇಕ ರೀತಿಯ ಕಾಯಿಲೆಗಳು, ಗಂಟಲು ನೋವು ಸೆಲ್ಲ ಗಂಟಲು ಬೆನ್ನೆ ಶುರುವಾಗುತ್ತೆ ಅಂತ. ಅದಕ್ಕೆ ನೋಡಿ, ಇದು ಒಂದು ತುಂಬೆ ಎಲೆ ಅಂತಾರೆ ಇದನ್ನು. ಈ ಹೂವು ಅತಿ ಈಶ್ವರನಿಗೆ ಅತಿ ಹೆಚ್ಚು ಮೆಚ್ಚು. ಆದರೆ ಈ ಹೂವಿಂದ ಸಹ ನಾವು ಮೆಡಿಸಿನ್ನು, ಇದು ಔಷಧಿಯನ್ನು ತಯಾರು ಮಾಡ್ಕೋಬೋದು. ಅದು ಕಣ್ಣಿಗಾಗುತ್ತೆ. ಮತ್ತು ಇದರಲ್ಲಿ ಈ ಒಂದು ಎಲೆಯನ್ನು ಒಂದಷ್ಟು ಶೇಖರಿಸ್ಕೊಂಡು ಅದನ್ನು ಚೆನ್ನಾಗಿ ತೊಳೆದುಬಿಟ್ಟು ಅದನ್ನು ಗ್ರೈಂಡ್ ಮಾಡಿ ಪೇಸ್ಟ್ ಮಾಡಿ ಅದನ್ನು ಆ ರಸ ತೆಗೆದು ಆ ರಸವನ್ನು ಸ್ವಲ್ಪ ಜೇನುತುಪ್ಪ ಹಾಕಿ ಸೇವನೆ ಮಾಡ್ತಾ ಬಂದರೆ ಎಂತಹ ಗಂಟಲು ಬೇನೆ ಇರಲಿ ವಾಸಿಯಾಗುತ್ತೆ. ಮತ್ತು ಮಕ್ಕಳಿಗೂ ಸಹ ಕೆಮ್ಮುತ್ತಾ ಇರ್ತಾರೆ, ಕುಹೋಕು ಅಂತ ಕೆಮ್ಮುತ್ತಾ ಇರ್ತಾರೆ. ಆ ಕೆಮ್ಮಲನ್ನು ನಿವಾರಣೆ ಮಾಡುವ ಶಕ್ತಿ ಈ ಒಂದು ತುಳಸಿ ಗಿಡಕ್ಕಿದೆ. ಸ್ನೇಹಿತರೆ, ಇದನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರತಿಯೊಬ್ಬರಿಗೂ ಕಲಿಸಿ ಅವ್ರ ಮನೆಗೆ ಅವರೇ ಒಯ್ತಾರೆ. ನಮಸ್ಕಾರ ಸ್ನೇಹಿತರೆ.